ಸನ್ಮಾನ್ಯ ಅಧ್ಯಕ್ಷರೇ, ಈ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತೇಳಿ ಸುಮಾರು 276 ಶಾಲೆಗಳನ್ನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಮಾಡಿದರು. ನಿಜವಾಗೂ ಇದು ಸರ್ಕಾರದ ಬಹಳ ಉತ್ತಮ ಕಾರ್ಯಕ್ರಮ, ಉತ್ತಮ ಉದ್ದೇಶ ಇಟ್ಕೊಂಡು ಮಾಡಿದರು. ಆದರೆ ಕೆಪಿಎಸ್ಸಿ ಸ್ಕೂಲಿಗೆ ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಬಸ್ಸಲ್ಲಿ ಹೋಗಿ ಹಳ್ಳಿಗೆ ಹೋಗಿ ವಿದ್ಯಾರ್ಥಿಗಳನ್ನು ಕರ್ಕೊಂಡ್ಬರ್ತಿರೋ ಆ ರೀತಿ ಮಾಡಿ ಎಲ್ಲದನ್ನು ಈ ಸಣ್ಣ ಸಣ್ಣ ಹಳ್ಳಿಗಳಲ್ಲಿರೋ ಸಣ್ಣ ಸಣ್ಣ ಸ್ಕೂಲ್ಗಳನ್ನ ಕ್ಲೋಸ್ ಮಾಡಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಅಭಿವೃದ್ಧಿಪಡಿಸಿದರೆ, ಅಂದರೆ ಎಲ್ ಕೆ ಜಿ ಯು ಕೆ ಜಿಯಿಂದ 12th ವರೆಗೂ ಅಲ್ಲಿ ಶಿಕ್ಷಣ ಕಲಿತಕ್ಕಂಥ ಅದರಲ್ಲಿ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದೆ. ಅದನ್ನ ಹೇಳ್ತಾ ಹೋದ್ರೆ ಸಾಕಷ್ಟು ಸಮಯ ಆಗ್ತದೆ. ಆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಇಂಪ್ರೂವ್ಮೆಂಟ್ ಮಾಡಿ, ಅದಕ್ಕೆ ಶಿಕ್ಷಕರನ್ನ, ಏನು ಹಳ್ಳಿ ಸ್ಕೂಲ್ ಮುಚ್ಚೋಗಿದ್ದಾವೆ ಆ ಶಿಕ್ಷಕರನ್ನ ಅಲ್ಲಿ ಡೆಪೋರ್ಟ್ ಮಾಡಿ ಮಾಡಿದರೆ ಶಿಕ್ಷಕರ ನೇಮಕ ಇರೋಂಥ ಶಿಕ್ಷಕರೇ ಸಾಕಾಗ್ತದೆ. ಅಲ್ಲಿ ಮೂಲಭೂತ ಸೌಕರ್ಯ, ಇವತ್ತು ದೆಹಲಿಯಲ್ಲಿ, ಇವತ್ತು ಕೇಂದ್ರದಲ್ಲಿ BJP ಸರ್ಕಾರ ಇದೆ, ಬಟ್ ದೆಹಲಿಯಲ್ಲಿ ಆಡಳಿತ ಯಾಕೆ ಇವತ್ತು ಆಮ್ ಆದ್ಮಿಗೆ ಹೋಗಿದೆ? ಅವ್ರು ಕೊಟ್ಟಂಥ ಶಿಕ್ಷಣ ಕೊಟ್ಟಂಥ ಕೊಡುಗೆ, ಜನರಿಗೆ ಸೌಲಭ್ಯ, ಟ್ರಾನ್ಸ್ಪೋರ್ಟು, ನೀರಾವರಿ, ಕುಡಿಯೋ ನೀರಿನ ವ್ಯವಸ್ಥೆ, ವಿದ್ಯುಚ್ಛಕ್ತಿ ಸಮರ್ಪಕವಾಗಿ ಕೊಟ್ಟಿದ್ದರಿಂದ ಯಾರು ಎಷ್ಟೇ ಪ್ರಯತ್ನ ಮಾಡಿದರೂ ಕೇಂದ್ರ ಆಡಳಿತ ಇದ್ರು ಕೂಡ ಅಲ್ಲಿ ದೆಹಲಿನ BJP ಇವತ್ತು ಹಾಗಾಗಿ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಸ್ಕೂಲ್ಗಳನ್ನ ಕರ್ನಾಟಕ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಮಾತನ್ನ ವೆಂಕಟರಾವ್ ನಾಡಗೌಡರು ಹೇಳ್ತೀನಿ. ಸನ್ಮಾನ್ಯ ಅಧ್ಯಕ್ಷ, ಆ ಸ್ಕೂಲ್ಗಳು ಮುಚ್ಚೋರ ದಾಖಲೆಗಳಿಂದ ಅದ್ರ ಬಗ್ಗೆ ನಾನು ಹೇಳಕ್ ಹೋಗಲ್ಲ. ಮತ್ತೆ ಸಾರಿಗೆ ವ್ಯವಸ್ಥೆನ ಕೂಡ ಇವತ್ತು ಇದ್ ಮಾಡ್ಬೇಕು. ಆಮೇಲೆ ಈ ಕಂದಾಯ ಇಲಾಖೆ ಕೊನೆಗೆ ಒಂದ್ ಮಾತನ್ನ ಹೇಳ್ತೀನಿ. ಸನ್ಮಾನ್ಯ ಅಧ್ಯಕ್ಷ, ಮೊನ್ನೆ ಸರ್ಕಾರ ಭೂಮಿನ ಲೀಸಿಗೆ ಕೊಡ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಜಾರಿಗೆ ತಂದಿದೆ. ತಿದ್ದುಪಡಿ ಕಾಯ್ದೆ ಜಾರಿಗೆ ತಂದು ರೈತರನ್ನ ಜೈಲಿಗೆ ಹೋಗ್ತಕ್ಕಂಥ ತಡೆ ಹಾಕ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರು. ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಆದರೆ ಆ ಏನು ಲೀಸ್ ಮೇಲೆ ನೀವು ಭೂಮಿ ಕೊಡೋದಕ್ಕೆ ಹೊರಟಿದ್ರು, ಅದಕ್ಕೆ ಚಾಲನೆ ಸಿಗ್ಬೇಕಾದ್ರೆ ಈಗಾಗಲೇ ಇರೋಂಥ ಮಲೆನಾಡು ಭಾಗದಲ್ಲಿ ಗೊತ್ತಿದೆ, ತಾವು ಮಾತಾಡ್ಬೇಕು. ಇರೋಂಥ ಎಲ್ಲ ಭೂಮಿನೂ 401 ನೋಟಿಫಿಕೇಶನ್ ಮಾಡಿದ್ದಾರೆ. ಇರೋಂಥ ಖಾಲಿ ಜಾಗನೆಲ್ಲ ಡೀಮ್ಡ್ ಫಾರೆಸ್ಟ್ ಅಂತ ಮಾಡಿದ್ದಾರೆ. ಡೀಮ್ಡ್ ಫಾರೆಸ್ಟ್ ಅಂದ್ರೆ ಈ ತೋಟ ಇರೋದು ಶೇರ್ ಮಾಡಿದ್ದಾರೆ. ಬಿಲ್ ಬಂದಾಗ ವಿಡ್ರಾ ಮಾಡ್ದಲ್ಲಿದ್ರೆ ಸನ್ಮಾನ್ಯ ಅಧ್ಯಕ್ಷ, ಹಾಗಾಗಿ ಬಿಲ್ ಬಂದಾಗ ಚರ್ಚೆ ಕೂಡ ಅರಣ್ಯ ಆಮೇಲೆ ಮಾಡ್ಬೇಕಾಗ್ತದೆ. ಎಸ್, ಥ್ಯಾಂಕ್ ಯು. ಇವತ್ತು ವೆಂಕಟರಾವ್ ನಾಡಗೌಡ್ರು, ಪ್ಲೀಸ್. ಮಾನ್ಯ ಅಧ್ಯಕ್ಷರೇ, ಇವತ್ತೆಲ್ಲ ಈಗ ಅಡಿಕೆ ಬಗ್ಗೆನೂ ಮಾತಾಡಬೇಕು. ಅಡಿಕೆ ಬಂದಿದೆ, ಜ್ಞಾನದು ಸ್ಟೇಟ್ಮೆಂಟ್ ಕೂಡ ರಾಜಿಗೌಡ್ರೆ, ಪ್ಲೀಸ್. ಅಡಿಕೆ ಹಾನಿಕರವಲ್ಲ ಅಂತ ಹೇಳಿ MS ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವರದಿ ಕೊಟ್ಟಿದೆ ಇವತ್ತು, ಅದನ್ನು ಕೂಡ ಇದೆ ಅದರಲ್ಲಿ. ಈಗ ಮತ್ತೆ ಆರೋಗ್ಯಕ್ಕೆ ಪೂರಕ, ಆರೋಗ್ಯಕ್ಕೆ ಪೂರಕ ಅನ್ನೋ ವರದಿನೂ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಅಡಿಕೆ ಬೆಳೆ ಉಳಿಸೋದ್ರ ಬಗ್ಗೆ ಕೂಡ ತಾವು ಗಂಭೀರವಾಗಿ ಚಿಂತನೆ ಮಾಡಬೇಕು. ಅರಣ್ಯ ಇಲಾಖೆ, ಅರಣ್ಯ ಇಲಾಖೆಯವರು ಸನ್ಮಾನ್ಯ ಅಧ್ಯಕ್ಷ, ಇವತ್ತು ಸೈಟ್ ಕೂಡ ತೀರ್ಮಾನ ತಗೊಂಡಿದ್ದೀವಿ. ಇವತ್ತು ಎಲ್ಲೂ ಒಂದೇ ಒಂದು ಸೈಟ್ ಕೊಡೋಕೆ ಆಗ್ತಿಲ್ಲ. ಎಲ್ಲೋಗಿ ಸೈಟ್ ಸ್ಯಾಂಕ್ಷನ್ ಆಗಿದ್ದ ಜಾಗದಲ್ಲಿ ಮರ ಕಟ್ಟದಲ್ಲಿ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅರಣ್ಯ ಇಲಾಖೆಯವರು. ಹಂಗೆ ಸೈಟ್ ಕೊಡೋಕೆ ಎಲ್ಲಿ ಸಾಧ್ಯ ಆಗ್ತದೆ? ಮನೆ ಸೋಮಣ್ಣ ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ಒಂದೊಂದು ಪ್ರತಿ ತಾಲೂಕಿಗೂ ಸುಮಾರು ಒಂದು 300-400 ಕೇಳಿದಷ್ಟು ಮನೆಗಳನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ. ಬಟ್ ಮನೆ ಕಟ್ಟೋದಕ್ಕೆ ಸೈಟ್ ಇಲ್ಲ, ರೈಟ್? ಸೈಟ್ ಇಲ್ಲ, ಮನೆ ಕಟ್ಟಕ್ ಎಲ್ಲೋದು ಅರಣ್ಯ ಇಲಾಖೆ ಅಂತಾರೆ. ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡಬೇಕು. ಲೋಕೋಪಯೋಗಿ ಇಲಾಖೆ ನಮ್ಮ ಅರ್ಜಿ ರಾಜೇಗೌಡ್ರೆ, ಪ್ಲೀಸ್ ಕುತ್ಕೊಳ್ಳಿ. ರಾಜೇಗೌಡ್ರೆ ನೋಡಿ ನೋಡಿ, ಅದ ನೋಡಿ, ಮತ್ತೆ ನೀವು ಅವಕಾಶ ಸಿಕ್ಕಿದೆ, ನೀವು ಚೆನ್ನಾಗಿ ಮಾತಾಡಿದ್ರಿ ಕೂಡ ಮುಂದಿನ ಬಜೆಟ್. ಥ್ಯಾಂಕ್ ಯು. ಮಾನ್ಯ ಅಧ್ಯಕ್ಷರೇ, ಈ ಸರ್ಕಾರ ನನಗೆ ನೋಡಿ ಕಂಟ್ರೋಲ್ ಮಾಡ್ಬಿಡ್ತೇನೆ. ಈಗ ರಾಜ್ಯಪಾಲರಿಂದ ಏನ್ ಬರೀ ಈ ಸರ್ಕಾರದ ಮುಂದಿನ ಚುನಾವಣೆ ಉದ್ದೇಶ ಇಟ್ಕೊಂಡು ಪ್ರಸ್ತಾಪ ಮಾಡಿದ್ದಾರೆ ಹೊರತು ಹಿನ್ನೋಟನು ಇಲ್ಲ, ಮುನ್ನೋಟನು ಇಲ್ಲ. ಮುನ್ನೋಟ ಏನಾದ್ರು ಒಳ್ಳೆ ತರ ಇದ್ದಿದ್ರೆ ಮುಂದೆ ಏನೇನು ಮಾಡ್ತೀವಿ ನಾವು ಕಾರ್ಯಕ್ರಮ ಅಂತ ಜನ ಒಂದಷ್ಟು ಓಟ್ ಕೊಡೋರು. ಬರೀ ರಿಪೋರ್ಟ್ ಅಂತ ಮಾರ್ಕ್ಸ್ ಕಾರ್ಡ್ ಅಂತ ಕೊಟ್ಟಂಗೆ ಕೊಟ್ಬಿಟ್ಟು ಸಾಧ್ಯ ಆಗೋದಿಲ್ಲ. ನಾವೇನು ಈ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು, ಇನ್ನೂ ಅನೇಕ ವಿಚಾರಗಳಿದ್ದಾವೆ ಅವ್ರ ಬಳಗವಾಗಿ ಮುಂದಿನ ಬಜೆಟಲ್ಲಿ. ತಾವು ಕೂಡ ಅಡಿಕೆ ಬೆಳೆಗಾರರು, ಮಲೆನಾಡರು, ತಾವು ಆ ಪೀಠದಲ್ಲಿ ಇವತ್ತು ಕೂತಿದ್ರೆ ನಮ್ಮ ಸುಯೋಗ. ತಾವು ಇದ್ರ ಪರ ನಿಂತು ಮಾತಾಡಬೇಕು, ಮಾತಾಡಿ ಸೂಕ್ತ ಪರಿಹಾರನ ಕಂಡುಕೊಳ್ಬೇಕು. ಮುಂದಿನ ಬಜೆಟಲ್ಲಿ ಇದ್ರ ಬಗ್ಗೆ ಎಲ್ಲ ತಾವು ಚರ್ಚೆ ಮಾಡಿ ಪೂರಕವಾದಂಥ ತೀರ್ಮಾನವನ್ನು ಕೈಗೊಳ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಇವತ್ತು ರಾಜ್ಯಪಾಲರು ಧನ್ಯವಾದಗಳು. ಧನ್ಯವಾದಗಳು ನಾಡಗೌಡರು. ನಾಡಗೌಡರು ಮೂರು ಸರಿ ಸಂದರ್ಭ ಮಾನ್ಯ ಅಧ್ಯಕ್ಷರಿಗೆ, ಥ್ಯಾಂಕ್ ಯು ರಾಜೇಗೌಡ. ಅಭಿನಂದನೆ ಸರ್, ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.